ನಮಸ್ಕಾರ ವೀಕ್ಷಕರೇ, ನಿಮ್ಗೆ ಗೊತ್ತಿರೋ ಹಾಗೆ SSLC ರಿಸಲ್ಟ್ ಈ ಬಾರಿಯ ರಿಸಲ್ಟ್ ಬಂದಿರುವಂಥದ್ದು. ಈ ಬಾರಿನೂ ಕೂಡ ಅತ್ಯುತ್ತಮ ರಿಸಲ್ಟ್ ಬಂದಿದೆ. ಜೊತೆಗೆ ತುಮಕೂರು ಜಿಲ್ಲೆನೂ ಕೂಡ, ಏನು ಶೈಕ್ಷಣಿಕ ನಾಡು ಅಂತ ಏನು ಕರೆಯಲ್ಪಡ್ತಾ ಇತ್ತು, ತುಮಕೂರು ಜಿಲ್ಲೆಯಲ್ಲಿರುವಂತಹ ಶಾಲೆಯ ಮಕ್ಕಳು ಕೂಡ ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಜೊತೆ ಇರುವಂತಹ ಶಾಲೆಯ ವಿದ್ಯಾರ್ಥಿಗಳು ನಿಜಕ್ಕೂ ಕೂಡ ಒಂದು ಹೆಸರನ್ನ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ತುಮಕೂರಿಗೆ. ಯಾಕೆ ಅಂತ ಹೇಳ್ತೀನಿ, ಅದಕ್ಕಿಂತ ಮುಂಚಿತವಾಗಿ ಪ್ರತಿ ಬಾರಿನೂ ಕೂಡ ನಾವು ತುಮಕೂರಿನಲ್ಲಿರುವಂತಹ ಒಂದಷ್ಟು ಶಾಲೆಯ ಮಕ್ಕಳನ್ನು ನಮ್ಮ ಸ್ಟುಡಿಯೋಗೆ ಕರೆಸ್ತೀವಿ. ರಿಸಲ್ಟ್ ಬಂದಂಥ ಸಮಯದಲ್ಲಿ ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡೋ ಜೊತೆಗೆ ಆ ಶಾಲೆಯ ಆ ಒಂದು ಪ್ರೋತ್ಸಾಹನ ಕೂಡ ನಿಮ್ಮೆಲ್ಲರಿಗೂ ಕೂಡ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಇವತ್ತು ನಮ್ಮ ಜೊತೆ ಗುರುಕುಲ ಸ್ಕೂಲ್ ಏನಿದೆ, ಪಿ ಯು ಕಾಲೇಜ್ ಏನಿದೆ, ಈ ಶಾಲೆಯ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಆ ಮಕ್ಕಳು ಕೂಡ ಹೇಳ್ಬೇಕಂತಂದ್ರೆ ಇವತ್ತು ಖುಷಿಯಾಗುವ ಒಂದು ವಿಚಾರ ಏನಂತಂದ್ರೆ ಶಾಲೆಗೂ ಖುಷಿಯಾಗುತ್ತೆ, ಜೊತೆಗೆ ತುಮಕೂರು ಜಿಲ್ಲೆಗೂ ಕೂಡ ಖುಷಿಯಾಗುತ್ತೆ. ತುಮಕೂರು ಈ ಬಾರಿ ಎರಡನೇ ಸ್ಥಾನ ಪಡ್ಕೊಂಡಿರುವಂಥದ್ದು ರಿಸಲ್ಟಲ್ಲಿ. ತುಮಕೂರಿನ ಗುರುಕುಲ ಸ್ಕೂಲ್ ಏನಿದೆ, ಈ ಶಾಲೆಯ ಮಕ್ಕಳು ಈ ಶಾಲೆಯಿಂದ ಎರಡು ಅಂದರೆ ರ್ಯಾಂಕ್ ಬಂದಿರುವಂಥದ್ದು, ತುಮಕೂರಿಗೆ ಒಂದು ಸ್ಟೇಟ್ ರ್ಯಾಂಕ್ ಬಂದಿರುವಂಥದ್ದು ಭಾಳ ಖುಷಿಯಾಗುತ್ತೆ. ತುಮಕೂರಲ್ಲಿರುವಂತಹ ಈ ಶಾಲೆ ಪ್ರತಿ ವರ್ಷವೂ ಕೂಡ ತನ್ನ ರಿಸಲ್ಟನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಬರ್ತಾ ಇದೆ. ಜೊತೆಗೆ ಆ ಒಂದು ಎಜುಕೇಷನ್ ಕ್ವಾಲಿಟಿ ಆಗಿರ್ಬೋದು ಎಲ್ಲವೂ ಕೂಡ ಆ ಒಂದು ಶಾಲೆಯಲ್ಲಿ ತುಂಬ ಅತ್ಯುತ್ತಮವಾಗಿ ಮೂಡಿಬರ್ತಾ ಇದೆ. ಇನ್ನಾಗ್ತಡ ಆ ಶಾಲೆಯ ಎಲ್ಲ ಮಕ್ಕಳನ್ನು ಕೂಡ ಇವತ್ತು ನಿಮಗೆ ಪರಿಚಯ ಮಾಡಿಸ್ತೀನಿ. ಆ ಶಾಲೆಯ ಮಕ್ಕಳು ಹೇಗೆಲ್ಲ ತಯಾರಿ ಮಾಡಿಕೊಂಡ್ರು, ಹೇಗೆಲ್ಲ ಓದಿದ್ರು, ಇಷ್ಟು ಸ್ಕೋರ್ ಮಾಡಲಿಕ್ಕೆ ಆ ಶಾಲೆಯ ಪ್ರೋತ್ಸಾಹ ಹೇಗಿತ್ತು, ಹೇಗೆಲ್ಲ ತಯಾರಿ ಮಾಡ್ತಾರೆ ಮಕ್ಕಳನ್ನ, ಜೊತೆಗೆ ಮಕ್ಕಳು ಸ್ವತಃ ಹೇಗೆ ತಯಾರಿ ಆಗ್ತಾರೆ, ಮುಂದಿನ ಗುರಿ ಏನು, ಇವೆಲ್ಲವನ್ನು ಕೂಡ ಪರಿಚಯ ಮಾಡಿಸ್ತೀನಿ, ಬನ್ನಿ. ಎಲ್ಲ ಕೂಡ ನಮ್ಮ ಗುರುಜಿಗಳ ಸಪೋರ್ಟ್. ಪ್ರೌಡ್ ಟು ಬಿ ಗುರುಕುಲೈಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. 13 ಇಯರ್ಸ್ ಇಲ್ಲಿ ಓದಿದ್ದು ನಿಜ ಸಾರ್ಥಕ ಅಂತ ಅನ್ಸುತ್ತೆ. ಬಾಟಮ್ ಆಫ್ ಹಾರ್ಟ್ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ. ನಮಗೆ ಒಂದು ತುಂಬಾ ಬ್ರೈಟ್ ಫ್ಯೂಚರಿಗೋಸ್ಕರ ಅವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸ್ಕೂಲವ್ರು ನಮಗೆ ಬರೀ ರಿಸಲ್ಟ್ ಮಾತ್ರ ಕೊಟ್ಟಿಲ್ಲ, ಯಾವ ಸ್ಕೂಲಲ್ಲೂ ಕೊಡೋಕ್ಕಾಗದೇ ಇರೋ ಒಂದು ಕಲ್ಚರ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಖುಷಿ ಇದೆ. ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಶ್ರೀ ಗುರುಕುಲ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೂಪರ್. ನೋಡಿ, ಎನರ್ಜಿ ನೋಡಿದ್ರೆ ಗೊತ್ತಾಗುತ್ತೆ ಎರಡನೇ ಸಲ ಸ್ಟೇಟ್ ಅವಾರ್ಡ್ ಅಂದ್ರೆ ಸ್ಟೇಟ್ ರ್ಯಾಂಕ್ ಯಾಕೆ ಬಂತಿವ್ರಿಗೆ ಅನ್ನೋದು ಎನರ್ಜಿ ನೋಡಿದ್ರೆ ಗೊತ್ತಾಗುತ್ತೆ. ಬಹಳ ಖುಷಿಯಾಗುತ್ತೆ ನಿಮ್ನೆಲ್ಲ ನೋಡ್ತಾ ಇದ್ರೆ. ನಿಜಕ್ಕೂ ಕೂಡ ಇಷ್ಟೊಂದೆಲ್ಲ ಓದ್ತಿರೋ, ಅಷ್ಟೊಂದೆಲ್ಲ ಶ್ರಮ ಆಗ್ತಿರೋ, ಜೊತೆಗೆ ನಿಮ್ಮ ಶಾಲೆ ಹೆಸರನ್ನ ಪ್ರತಿ ವರ್ಷ ಹಠ ಬಿದ್ದು ಈ ಒಂದು ಬ್ಯಾಚ್ ಹಿಂಗೆ ಮಾಡೋದು, ನೆಕ್ಸ್ಟ್ ಬ್ಯಾಚ್ ಈ ಥರ ಮಾಡ್ತಾರೆ, ಮುಂದಿನ ಬ್ಯಾಚ್ ನಿಜಕ್ಕೂ ಏನು ಮಾಡ್ತೋ ಗೊತ್ತಿಲ್ಲ. ಅದಕ್ಕೂ ಮುಂಚೆ ಇಲ್ಲಿರೋ ಎಲ್ಲರೂ ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ಬಿಡ್ತೀನಿ. ನಿಮ್ಮ ಹೆಸರುಗಳು ಹೇಳ್ಕೊಂಡು ನಿಮ್ಮೆಲ್ಲ ಇಂಟ್ರೊಡ್ಯೂಸ್ ಕೊಟ್ಬಿಡಿ ನಮಗೆ. ಚಿನ್ಮಯ್ ಎಲ್ಜಿ, ಅನುಶ್ರೀ, ರಾಘಶ್ರೀ, ಬಿಪಿನ್ ರಾಘವ್ ಎಚ್ ಪಿ, ಮೋನಿಷ್ ಕೆಸಿ, ಎಸ್ ಕಾರ್ತಿಕ್ ಎಚ್ ಎನ್, ದೀಕ್ಷಾ ಎನ್, ವಿಸ್ಮಯ ಎಂ, ಶರಣ್ಯ ಎಚ್ ಎಂ, ಸಾತ್ವಿಕ್, ಕಾರ್ತಿಕ್ ಎಚ್ ಎಂ. ಎಸ್, ನೋಡಿ, ಈ ಎಲ್ಲ ಮಕ್ಕಳುಗಳು ಭಾಳ ಖುಷಿಯಾಗುತ್ತೆ ಮುಂದಿನ ಭವಿಷ್ಯ ಅಂತ ಹೇಳ್ಬೋದು. ಜೊತೆಗೆ ತುಮಕೂರಿಗೆ ಈ ಬಾರಿ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ ಓದೋದ್ರಲ್ಲಿ, ಓದೋ ವಿಚಾರದಲ್ಲಿ ಮುಂದೇನೂ ಸಾಕಷ್ಟು ಕನಸುಗಳು ಇಟ್ಕೊಂಡಿದ್ದಾರೆ. ನಾನೀಗ ಅಲ್ಲಿರುವಂತಹ ವಿದ್ಯಾರ್ಥಿಗಳ ಒಬ್ಬರನ್ನೇ ಮಾತಾಡಿಸ್ತೀನಿ, ಎಷ್ಟು ಅಂಕ ಪಡ್ಕೊಂಡ್ರು, ಜೊತೆಗೆ ಈ ಅಂಕ ಪಡ್ಕೊಳ್ಳೋದ್ರಿಂದ ಏನೆಲ್ಲ ಶ್ರಮ ಇದೆ. ಸಾಮಾನ್ಯವಾಗಿ ಈ ಹುಡುಗರು ಪ್ರತಿ ವರ್ಷವೂ ಮೇಲೆ ಸಾಧಿಸಬೇಕು ರಿಸಲ್ಟ್ನಲ್ಲಿ ಅಂತ ತುಂಬ ಪ್ರಯತ್ನ ಮಾಡ್ತಾರೆ, ಬಟ್ ಆದರೆ ಹುಡುಗರು ಒಳ್ಳೆ ಮನಸ್ಸಾಗಿರೋದ್ರಿಂದ ಹೆಣ್ಮಕ್ಳಿಗೆ ಬಿಟ್ಕೊಡ್ತಾರೆ. ಕೋಪ ಮಾಡ್ಕೊಬಿಡಿ, ತಮಾಷೆಗಳಿದ್ದು. ಎಸ್, ಯಾಕಂದ್ರೆ ಮಕ್ಕಳ ಜೊತೆ ಇದ್ದಾಗ ನಾವು ಸ್ವಲ್ಪ ನಗ್ನಗ್ತ ಖುಷಿಯಾಗಿ ಮಾತಾಡಬೇಕಾಗುತ್ತೆ. ನಿಮ್ಮಿಂದನೇ ಶುರು ಮಾಡೋಣ, ನೀವೆಷ್ಟು ಅಂಕ ಪಡ್ಕೊಂಡ್ರಿ? 620 ಬಂತು ಈ ಸತಿ. ಸೊ ಎಲ್ಲ ಕೂಡ ನಮ್ಮ ಗುರುಜಿಗಳ ಸಪೋರ್ಟ್. ಅವರು ನಮಗೆ ಅಂತ ಎಷ್ಟು ಡೆಡಿಕೇಟ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ನಮ್ಮ ಹೋಲ್ ಮಾರ್ಕ್ಸ್ನ ಹೇಳಬೇಕು. ಆ್ಯಂಡ್ ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರು ಹೇಳಿದ ಟೈಮ್ಗೆ ಕರ್ಕೊಂಡು ಹೋಗಿದ್ದಾರೆ ಪ್ರತಿ ಸತಿನೂ. ಸೊ ಇದನ್ನು ಮಧು ಸರ್ ಹೇಳೋ ಹಾಗೆ ಡ್ರೀಮ್ ಬಿಗ್ ನೆವರ್ ಗೆಟ್ ಅಡ್ಜಸ್ಟೆಡ್ ಅನ್ನೋ ಒಂದು ಮೋಟೋ ಇಟ್ಕೊಂಡ್ರೆ ಎಲ್ಲರೂ ಕೂಡ ನಮ್ಮ ಥರನೇ ಸಕ್ಸಸ್ ಪಡಿಬೋದು, ಸಕ್ಸಸ್ ಮಾಡ್ಬೋದು. ಎಸ್, ಇವ್ರಿಗೆ ಕೊಡೋಣ, ನೀವು ಹೇಳಿ. ಇವಾಗ ನಂಗೆ 608 ಬಂದಿದೆ. ನಾವು ಏನೇ ಅಚೀವ್ ಮಾಡಿದ್ರು ಅದಕ್ಕೆ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಅದು ಯಾವಾಗಲೂ ಅಚೀವ್ ಆಗಬೇಕು ಅಂತಲೇ ಇಟ್ಕೊಂಡು ಮಾಡಬೇಕು. ಓಕೆ, ಯಾವತ್ತೂ ಕಡಿಮೆ ಹೋಪ್ಸ್ ಇಟ್ಕೊಂಡಂತೂ ಮಾಡಲೇಬಾರ್ದು. ನಮ್ಮ ಏನೇ ಮಾರ್ಕ್ಸ್ ನಮ್ಮ 608 ತೆಗೆದಿದ್ರು ಅದೆಲ್ಲ ನನ್ನ ಗುರುಜಿ ಮತ್ತು ನನ್ನ
ಪ್ರಿನ್ಸಿಪಲ್ ಆಗಿರಲಿ, ನನ್ನ ಪೇರೆಂಟ್ಸ್ದೇ ಎಲ್ಲ ಎಫರ್ಟ್, ನಮ್ಮದು ಅಷ್ಟೇ ಎಫರ್ಟ್ ಇದೆ, ಇಲ್ಲ ಅಂತಲ್ಲ. ಬಟ್ ನಾನು ಹೇಳಬೇಕು ಅಂದರೆ ಪ್ರತಿಯೊಂದು ಟೀಚರ್ಸು ಅವ್ರ ಫ್ಯಾಮಿಲಿಗಿನ್ನ ನಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ರಿಗೂ. ಎಸ್, ಹಾಗೆ ಪಾಸ್ ಮಾಡಿ. ನಾನು 616 ತಗೊಂಡೆ. ಇದೆಲ್ಲ ನನ್ನ ಮಾರ್ಕ್ಸ್ ಎಲ್ಲ ನಮ್ಮ ಟೀಚರ್ಸ್ಗೆ ಹೋಗಬೇಕು. ತುಂಬ ಗೈಡೆನ್ಸ್ ಕೊಟ್ಟರು, ಸಪೋರ್ಟ್ ಕೊಟ್ಟರು. ಎಷ್ಟು ಟೆಸ್ಟ್ ಕೊಟ್ಟರು ಅಂದರೆ ದಿನಕ್ಕೆ ಮೂರು ಟೆಸ್ಟ್ ಬರೆದ್ರು. ನಮಗಿನ್ನ ಟೆಸ್ಟ್ ಬೇಕು ಬೇಕು ಅನ್ನಿಸ್ತಿತ್ತು, ಆದರೂ ಟೆಸ್ಟ್ಗಳು ತುಂಬ ಕೊಟ್ಟು ನಮ್ಗೆ ಇಷ್ಟೊಂದು ಮಾರ್ಕ್ಸ್ ಬರೋಕ್ಕೆ ಹೆಲ್ಪ್ ಆಯಿತು. ಆಮೇಲೆ ಪೇರೆಂಟ್ಸು ತುಂಬ ಸಪೋರ್ಟಿವ್ ಆಗಿದ್ದರು. ಇದೆಲ್ಲ ನಮ್ಮ ಟೀಚರ್ಸ್ಗೆ ಡೆಡಿಕೇಟ್. ಓಕೆ ನೋಡಿ, ಎಷ್ಟು ಟೆಸ್ಟ್ ಕೊಟ್ಟರು ನಾವು ಇನ್ನೂ ಬರೀಬೇಕು ಅಂತಂದರೆ ನಿಮ್ಮ ಒಂದು ಡೆಡಿಕೇಶನ್ ಹೇಗಿದೆ, ಜೊತೆಗೆ ಅಲ್ಲಿ ನಿಮ್ಮನ್ನ ಮೆಂಟಲಿ ಯಾವ ರೀತಿ ಪ್ರಿಪೇರ್ ಮಾಡಿದೆ ಅಂತ ಭಾಳ ಖುಷಿಯಾಗುತ್ತೆ. ಎಸ್, ಈಗ ಹೆಣ್ಮಕ್ಳನ್ನ ಮಾತಾಡ್ಸಿದ್ವಿ, ಅಲ್ಲಿ ನಮ್ಮ ಯುವಕರು ಕೂಡ ಇದ್ರೆ ಅವನ್ನ ಮಾತಾಡ್ಸೋಣ. ಸರ್, ನೀವು ಹೇಳಿ ಸರ್. ನಂದು 615 ಮಾರ್ಕ್ಸ್ ಬಂದಿದೆ. ಓಕೆ, ಸೊ ನನಗೆ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡಿದ್ದಾರೆ, ಮತ್ತು ಆನ್ಸರ್ಸ್ ಪರ್ಫೆಕ್ಟಾಗಿ ಬರೋ ತನಕ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಫ್ಯಾಮಿಲಿ ಕಡೆಯಿಂದ ಎನ್ಕರೇಜ್ ಮಾಡಿದ್ದಾರೆ. ಫ್ರೆಂಡ್ಸೂ ಅಷ್ಟೇ ಭಯ ಪಡ್ಕೊಬೇಡ, ನರ್ವಸ್ ಆಗಬೇಡ, ಹಂಗೆಲ್ಲ ಎನ್ಕರೇಜ್ ಮಾಡಿದ್ದಾರೆ. ಸೊ ಈ ಮಾರ್ಕ್ಸ್ನೆಲ್ಲ ಎಲ್ಲರಿಗೂ ಡೆಡಿಕೇಟ್ ಮಾಡಬೇಕು ಅಂತ. ನೀವು? ನಮಸ್ತೆ. ಈ ಪ್ರೋಗ್ರಾಮಿಗೆ ನಮಗೆ ಕರೆದಿದ್ದಕ್ಕೆ ತುಂಬ ಖುಷಿಯಾಗಿದೆ. ನನಗೆ 611 ಬಂತು. ನಾವು ಎಷ್ಟೇ ಮಾರ್ಕ್ಸ್ ತೆಗೆದ್ರೂ ಎಲ್ಲ ಡೆಡಿಕೇಟ್ ಆಗೋದು ನಮ್ಮ ಟೀಚರ್ಸ್ಗೆ, ನಮ್ಮ ಪೇರೆಂಟ್ಸ್ಗೆ. ನಮ್ಮ ಬರೀ ಕ್ಲಾಸ್ ಟೀಚರ್ಸು, ಸಬ್ಜೆಕ್ಟ್ ಟೀಚರ್ಸ್ ಮಾತ್ರ ನಮಗೆ ಸಪೋರ್ಟ್ ಮಾಡಿಲ್ಲ. ಪ್ರೈಮರಿ ಟೀಚರ್ಸು ನಮಗೆ ಟೆಸ್ಟ್ ಕೊಡ್ಬೇಕಾದ್ರೆ ಇನ್ವಿಜಿಲೇಷನ್ ಮಾಡಿದ್ದಾರೆ. ಎಲ್ಲ ನಾವೇನೇ ಸಾಧನೆ ಮಾಡಿದ್ರು ಎಲ್ಲ ಅವರಿಂದಾನೆ, ಅವರಿಲ್ಲ ಅಂದರೆ ನಾವೇನೂ ಇಲ್ಲ. ಓಕೆ, ಎಸ್, ಈಗ ನೀವು ಹೇಳಿ. ನನಗೆ 623 ಮಾರ್ಕ್ಸ್ ಬಂದಿದೆ. ನಾ ಮೊದಲನೇದಾಗಿ ನಾನು ಹೇಳಬೇಕಂದ್ರೆ ನಾನು ಎಲ್ಲ ಟೀಚರ್ಸ್ಗೂ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪೇರೆಂಟ್ಸ್, ಟೀಚರ್ಸ್ ಅಂತೂ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಮತ್ತು ನಮಗೆ ಅಷ್ಟೇ ಫ್ರೀಡಮ್ ಕೂಡ ಕೊಟ್ಟಿದ್ದರು. ಅವ್ರ ಹತ್ರ ಮಾತಾಡೋದೇ ಆಗಿರ್ಬೋದು, ನಾವು ಅವ್ರ ಜೊತೆ ಮಾತಾಡ್ತಿದ್ದೀವಿ ಅಂದರೆ ಒಳ್ಳೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಬರ್ತಾ ಇತ್ತು. ಒಟ್ಟಾರೆ ತುಂಬ ಫ್ರೀಡಮ್ ಕೊಟ್ಟಿದ್ರು, ಮತ್ತು ನಮ್ಗೆ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಮನೇಲಿ ಪೇರೆಂಟ್ಸು ಅಷ್ಟೇ. ಐ ವಿಲ್ ಡೆಡಿಕೇಟ್ ದಿಸ್ ಮಾರ್ಕ್ಸ್ ಟು ಮೈ ಟೀಚರ್ಸ್ ಆ್ಯಂಡ್ ಪೇರೆಂಟ್ಸ್, ಆಲ್ಸೋ ಮೈ ಫ್ರೆಂಡ್ಸ್. ಅವರು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ, ನೀನು ಚೆನ್ನಾಗಿ ಓದ್ತೀಯಾ, ಓದು, ಎನ್ಕರೇಜ್ಮೆಂಟ್ ಎಲ್ಲನೂ. ಎಲ್ಲರಿಗೂ ಧನ್ಯವಾದಗಳು. ಎಸ್, ನೀವು? ನನಗೆ 601 ಮಾರ್ಕ್ಸ್ ಬಂತು. ನಾನು ಈ ಮಾರ್ಕ್ಸ್ನ ಎಲ್ಲ ಇಡೀ ಎಂಟೈರ್ ನಮ್ಮ ಗುರುಕುಲ್ ಫ್ಯಾಮಿಲಿ ಏನಿದೆ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಒಬ್ಬರೊಬ್ಬರು ಎಲ್ಲ ಹೆಸರು ತೊಗೊಂಡ್ರಾಗಲ್ಲ, ಎಲ್ಲ ನಮ್ಮ ಟೀಚರ್ಸು ಅಂದರೆ ಫ್ರೆಂಡ್ಸೂ ಅಷ್ಟೇ. ನಾನು ಸ್ಟ್ರೆಸ್ ಆದಾಗೆಲ್ಲ ಅರ್ತ್ಬಿಡ್ತಾ ಇದ್ದೆ, ಅವಾಗೆಲ್ಲ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸು ಅಷ್ಟೇ. ಹಾಗೇ ನನ್ನ ಪೇರೆಂಟ್ಸು, ಫ್ಯಾಮಿಲಿ, ಎಲ್ಲ ಇಡೀ ಗುರುಕುಲ್ ಫ್ಯಾಮಿಲಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಏನು ಆಸೆ ಅಂದರೆ, ನಾನು ಈ ಸ್ಟೆಪ್ ಫಸ್ಟ್ ಸ್ಟೆಪ್ ಅನಿಸುತ್ತೆ. ನನ್ನ ಟೀಚರ್ಸ್ಗೆ ನನ್ನ ನೋಡಿ ಇದು ನನ್ನ ಸ್ಟೂಡೆಂಟು, ಇವಳು ನನ್ನ ಸ್ಟೂಡೆಂಟು ಅಂತ ಹೇಳಬೇಕು ಅಂತ ಆಸೆ. ಅದಕ್ಕೆ ಇದೇ ನನ್ನ ಫಸ್ಟ್ ಸ್ಟೆಪ್ಪು ಅಂತ ಅಂದ್ಕೊಂಡಿದ್ದೀನಿ. ಎಸ್, ಕೊಡಿ ಮೈಕ್, ನೀವು ಮಾತಾಡಿ. ಸೊ ನಾನು ಅಷ್ಟೇ, ನನ್ನ ಶ್ರೀ ಗುರುಕುಲ್ ಟೀಮಿಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ನಾನು ಜಾಯ್ನ್ ಆಗಿ ಲೈಕ್ ಮಿಡಲಲ್ಲಿ ಜಾಯ್ನ್ ಆದೆ ಸ್ಕೂಲಿಗೆ, ಬಟ್ ಸ್ಟಿಲ್ ನಮ್ಮನ್ನ ಒಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡಿದ್ದಾರೆ ಎಲ್ಲ ಟೀಚರ್ಸ್ ಆಗಿರ್ಬೋದು, ಅದು ಸ್ಪೆಷಲಿ ನಮ್ಮ ಕ್ಲಾಸ್ ಟೀಚರ್. ಯಾಕಂದರೆ ನಾನು ಸ್ಕೂಲಲ್ಲಿ ಬೆಳಗ್ಗೆ ಹೋಗಿ ರಾತ್ರಿ 9:00 ತನಕ ಸ್ಟೇ ಮಾಡ್ತಿದ್ದೆ ಸ್ಕೂಲಲ್ಲಿ. ಆವಾಗ ಪೇರೆಂಟ್ಸು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸು ಅಷ್ಟೇ. ಅವ್ರ ಪರ್ಸ್ನಲ್ ಟೈಮ್ನ ನಮಗೋಸ್ಕರ ಡೆಡಿಕೇಟ್ ಮಾಡಿ ತುಂಬ ಹೆಲ್ಪ್ ಮಾಡಿ, ತುಂಬ ಟೆಸ್ಟ್ ಕೊಟ್ಟು ನಮಗೆ ನಮ್ಮ ಈ ಸ್ಯಾಟಿಸ್ಫೈ ಆಗೋ ತನಕ ನಮಗೆ ಡೌಟ್ ಕ್ಲಾರಿಫೈ ಮಾಡಿ ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ನನಗೆ ಬಂದಿದ್ದು 606 ಮಾರ್ಕ್ಸ್ ಬಂದಿದೆ ನನಗೆ. ಸೊ ನನ್ನ ಪೇರೆಂಟ್ಸ್ ಮತ್ತು ಟೀಚರ್ಸ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ನನ್ನ ಫ್ರೆಂಡ್ಸು ಕೂಡ ತುಂಬ ಮೋಟಿವೇಟ್ ಮಾಡಿದ್ರು. ಸೊ ಥ್ಯಾಂಕ್ ಯು ಎವ್ರಿವನ್. ನನಗೆ 605 ಮಾರ್ಕ್ಸ್ ಬಂದಿದೆ. ನಮ್ಮ ಟೀಚರ್ಸ್ ಏನೂ ಹೆಲ್ಪ್ ಮಾಡಲಿಲ್ಲ ಅಂದರೆ ನಮ್ಮ ಕೈಲಿ ಆಗ್ತಿರಲಿಲ್ಲ ಹಿಂಗೆ ತೆಗಿಯೋಕ್ಕೆ. ಅವ್ರ ಹೆಲ್ಪ್ ಕಡೆಯಿಂದ ನಾವು ಇಷ್ಟು ಮಾರ್ಕ್ಸ್ ತೆಗಿಯಂಗಾಗಿದೆ. ನನ್ನ ಮಾರ್ಕ್ಸ್ನೂ ಅಷ್ಟೇ, ಟೀಚರ್ಸ್ಗೆ ಡೆಡಿಕೇಟ್ ಮಾಡ್ತೀನಿ ನಾನು. ನನಗೆ 616 ಮಾರ್ಕ್ಸ್ ಬಂದಿದೆ. ನಾನು ಇದಕ್ಕೆಲ್ಲ ಕಾರಣ ಟೀಚರ್ಸ್, ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನನಗೆ ಇಷ್ಟು ಮಾರ್ಕ್ಸ್ ಬಂದಿದೆ, ಮತ್ತು ಪೇರೆಂಟ್ಸ್ ಸಪೋರ್ಟ್ ಎಲ್ಲದನ್ನೂ ಕಾರಣನೇ. ಸೊ ನಾನು ಅವ್ರಿಗೆಲ್ಲ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟ. ಸೊ ಹಾಗಾದರೆ ಎಲ್ಲರದ್ದು ನಾವು ತಿಳ್ಕೊಂಡ್ವಿ. ಹಾಗಾದರೆ ಯಾರಾದರೂ ಬ್ಯಾಲೆನ್ಸ್ ಇದ್ದಾರೆ ಹೇಳೋ ಅಂತಾರೋ? ಯಾಕೆಂದರೆ ನಿಮ್ಮೆಲ್ಲರದ್ದು ಒಬ್ಬೊಬ್ಬರದ್ದು ನಾನು ಕೇಳ್ತಾ ಇದ್ದರೆ ಬ್ಯಾಲೆನ್ಸ್ ಇದ್ದಾರಾ? ಹಾಂ, ಎಸ್, ನೀವು ಹೇಳ್ಬಿಡಿ, ಕುಡಿಯೋ. ನಮಸ್ಕಾರ ಎಲ್ರಿಗೂ. ನಂದು 624 ಬಂದಿದೆ.
ಈ ಮಾರ್ಕ್ಸ್ ನಾನು ನಮ್ಮ ಟೀಚರ್ಸ್ಗಾಗಿ ಮತ್ತು ನಮ್ಮ ಪ್ರಿನ್ಸಿಪಲ್ ಹಾಗೂ ಮಧು ಸರ್ ರಶ್ಮಿ ಗುರುಜಿ ಮತ್ತು ಎಲ್ಲ ಟೀಚರ್ಸ್ಗೂ ಡೆಡಿಕೇಟ್ ಮಾಡ್ತೀನಿ. ಎಲ್ಲ ಟೀಚರ್ಸು ಸಪೋರ್ಟ್ ಮಾಡಿದ್ದಾರೆ, ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು 13 ಇಯರ್ಸಿಂದ ಇಲ್ಲೇ ಓದಿದ್ದೀನಿ. ಒಂದು ದೊಡ್ಡ ಫ್ಯಾಮಿಲಿ ಇದೆ, ಮರೆಯಲಾಗದ ನೆನಪುಗಳು. ಹಾಗಾಗಿ ಎಲ್ರಿಗೂ ಥ್ಯಾಂಕ್ ಯು, ಧನ್ಯವಾದಗಳು. ಎಸ್, ನಿಜಕ್ಕೂ ನೋಡಿ ಇವರೆಲ್ಲರ ಬಗ್ಗೆನೂ ಹೇಳ್ತಾರೆ ನಾವು ಏನಪ್ಪ ಮಾಡಿದ್ವಿ ಅಂತ ಅನಿಸ್ಬಿಡುತ್ತೆ ನಾವು ಓದುವಂಥ ಸಂದರ್ಭದಲ್ಲಿ. ನಿಜಕ್ಕೂ ಭಾಳ ಖುಷಿಯಾಗುವಂಥ ಒಂದು ವಿಚಾರ. ನಿಮ್ದಾಯ್ತಲ್ಲ, ಎಸ್ ಅವರೊಬ್ರು ಇದ್ರೆ ಅವರೊಬ್ರು ಕೇಳ್ಬಿಡೋಣ. ಒಬ್ಬೊಬ್ರದ್ದೇ ಮಾತಾಡ್ತಾ ಮಾತಾಡ್ತಾನೆ ಹಂಗೆ ಆಗ್ತಿದ್ದೆ ಅಂದರೆ ಮರ್ತೋಗ್ತಾ ಇದ್ದೀನಿ. ಹೌದಾ ಹೌದಾ ಅಂದರೆ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮಾತನಾಡ್ತಾರೆ ಎಲ್ಲರೂ ಕೂಡ. ನೋಡಿ ಇವತ್ತಿನ ಜನ್ರೇಷನ್ ಹೇಗಿದೆ, ಭಾಳ ಖುಷಿಯಾಗುತ್ತೆ ಇವತ್ತಿನ ಜನ್ರೇಷನ್ನ ನೋಡೋದಕ್ಕೂ, ಜೊತೆಗೆ ಅವ್ರು ನಿಮ್ಮ ಮಾತುಗಳನ್ನ ಕೇಳೋದಕ್ಕೂ. ಎಷ್ಟು ಮೆಚೂರ್ಡಾಗಿ ಮಾತನಾಡ್ತೀರಾ, ಎಷ್ಟು ಚೆನ್ನಾಗಿ ನಿಮ್ಮನ್ನೆಲ್ಲ ಅವರು ಓದ್ಸಿದ್ದಾರೆ, ನಿಮಗೆ ಒಂದು ಮೆಚೂರಿಟಿನ ಕೊಟ್ಟಿದ್ದಾರೆ, ಜೊತೆಗೆ ಎಲ್ಲಿ ಹೇಗಿರಬೇಕು ಅನ್ನೋದು ಕೂಡ ಕಲಿಸ್ಕೊಟ್ಟಿದ್ದಾರೆ, ಭಾಳ ಖುಷಿಯಾಗುತ್ತೆ. ಎಸ್, ಮಾತನಾಡಿ. ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಬಿಪಿನ್ ರಾಘವ ಅಂತ. ನನಗೆ ಎಕ್ಸಾಮ್ ಅಲ್ಲಿ 620 ಮಾರ್ಕ್ಸ್ ಬಂದಿದೆ. ಇದೆಲ್ಲ ಕಾರಣ ನಮ್ಮ ಪೇರೆಂಟ್ಸು, ನಮ್ಮ ಗುರುಜೀಸು ಮತ್ತು ನಮ್ಮ ಪ್ರಿನ್ಸಿಪಲ್ ರಶ್ಮಿ ಗುರುಜಿ ಮತ್ತು ಮಧು ಸರ್ ಅವರಿಂದನೇ ಎಲ್ಲ ಈ ಸಾಧ್ಯ ಆಗಿರೋದು. ನಮ್ಮ ಗುರುಜೀಸು ಹೆಂಗೆ ನೋಡ್ಕೊಂಡ್ರೆ ನಮ್ಮ ಸ್ವಂತ ಮಕ್ಕಳು ಏನೋ ಅನ್ನಂಗೆ ನಮ್ಮನ್ನ ಫುಲ್ ಕೇರ್ ಮಾಡೋದಾಗಲಿ, ಬರೀ ಓದೋದ್ರಲ್ಲ ಎಲ್ಲ ವಿಷಯದಲ್ಲೂ ನಮ್ಮ ಕೇರ್ ತೊಗೊಂಡ್ರು, ಸ್ವಂತ ಮಕ್ಕಳು ಥರ ನೋಡಿಕೊಂಡ್ರು. ಆಮೇಲೆ ಈಗ ರಜಾ ಬಂದಾಗ್ಲೂ ಅಷ್ಟೇ, ಅಂದರೆ ಇಂಡಿವಿಜುವಲಿ ಫೋನ್ ಮಾಡಿ ವಿಚಾರಿಸ್ಕೊತಿದ್ರು ಹೆಂಗೆ ಹೆಂಗೆ ನಡೀತಾ ಇತ್ತೆ ನಿಮ್ಮ ಪ್ರೊಸೆಸ್ಸು, ಎಕ್ಸಾಮ್ಗೆ ಹೆಂಗೆ ಹೆಂಗೆ ಪ್ರಿಪ್ರೇಷನ್ ಆಗ್ತಿದ್ದೀರಾ ಅಂತ ಇಂಡಿವಿಜುವಲಿ ಎಲ್ಲ ಫುಲ್ ಅವರೇ ಗೈಡೆನ್ಸ್ ಮಾಡ್ತಿದ್ರು ಮತ್ತು ನಮ್ಮನ್ನೆಲ್ಲ ನೋಡ್ಕೊತಿದ್ರು. ಅದಕ್ಕೋಸ್ಕರ ಈ ಸ್ಕೂಲಿನ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಹೇಳ್ತೀನಿ. ಎಸ್, ಖಂಡಿತ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಈಗ ಇಷ್ಟು ತಿಳ್ಕೊಂಡ್ರಿ ಇವರು ಮಾರ್ಕ್ಸ್ ಹೆಂಗೆ ಬಂತು, ಜೊತೆಗೆ ಹೇಗೆಲ್ಲ ಸಪೋರ್ಟ್ ಮಾಡಿದ್ರು ಅಂತ, ಜೊತೆಗೆ ಇನ್ನೊಂದಷ್ಟು ವಿಚಾರಗಳಿದೆ. ಇವರು ಹೇಗೆಲ್ಲ ಓದ್ತಾ ಇದ್ರು, ಜೊತೆಗೆ ಸ್ಕೂಲಲ್ಲಿ ಸ್ಟಾಫ್ಸ್ ಮತ್ತು ಇವ್ರ ಮಧ್ಯೆ ಯಾವ ರೀತಿ ಸಂಬಂಧ ಇತ್ತು, ಜೊತೆಗೆ ಎಷ್ಟು ಅವರು ಓದ್ತಾ ಇದ್ರು, ಓದಲಿಕ್ಕೆ ಇಷ್ಟು ಮಾರ್ಕ್ಸ್ ತೆಗಲಿಕ್ಕೆ ಏನಾದರೂ ಒಂದು ಇರಬೇಕಲ್ಲ, ಒಂದು ಗುಟ್ಟಿರಬೇಕಲ್ಲ,